ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕನಕದಾಸರ ಹರಿಭಕ್ತಿ ಸಾರದ 11ನೇ ಪದ್ಯದಿಂದ 30ನೇ ಪದ್ಯದವರೆಗೆ ಪಠಣ ಮಾಡುತ್ತೇನೆ. ನಾವೆಲ್ಲರೂ ಭಕ್ತಿಯಿಂದ ಶ್ರವಣ ಮಾಡೋಣ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. दाशरथि वैकुंठ नगरि निवास त्रयी जगदीश पाप विनाश परम विलास हरि सर्वेश देवेश वासुदेव दिनेश शत संकाश यदुकुल वंश तिलक पराशरानत देव रक्षिसु नಮ್ಮನನ ವರತ. ಶ್ರೀರಾಮಚಂದ್ರ ವೈಕುಂಠವಾಸಿ, ಮೂಜಗದೊಡೆಯ, ಪಾಪಹಾರಿ, ಪರಮಲೀಲಾ ವಿನೋದಿ, ವಿಷ್ಣು, ಸರ್ವೇಶ, ವಾಸುದೇವ, ಶತಸೂರ್ಯ ಪ್ರಕಾಶ, ಯದುಕುಲ ತಿಲಕ, ಪರಾಶರರಿಂದ ನಮಸ್ಕರಿಸಲ್ಪಡುವವನೇ, ನಮ್ಮನ್ನು ಸದಾ ರಕ್ಷಿಸು. ಕುಂದ ಕುಟ್ಮಲರದನ ಪರಮಾನಂದ ಹರಿ ಗೋವಿಂದ ಸನಕ ಸನಂದ ವಂದಿತ ಸಿಂಧು ಬಂಧನ ಮಂದರಾದ್ರಿಧರ ಇಂದಿರಾಪತಿ ವಿಜಯ ಸಖ ಅರವಿಂದನಾಭ ಪುರಂದರಾರ್ಚಿತ ನಂದಕುಲ ಮುಕುಂದ ರಕ್ಷಿಸು ನಮ್ಮನನ ವರತ. ಮನೋಹರವಾದ ಮಲ್ಲಿಗೆ ಮೊಗ್ಗಿನಂತಿರುವ ಹಲ್ಲುಗಳಿಂದ ಶೋಭಿಸಲ್ಪಟ್ಟವನೇ, ಪರಮಾನಂದ ಸ್ವರೂಪ ವಿಷ್ಣುವೇ, ಗೋವಿಂದ, ಸನಕ ಸನಂದಾದಿಗಳಿಂದ ವಂದಿಸಲ್ಪಡುವವನೇ, ಸಮುದ್ರಕ್ಕೆ ಸೇತುವೆ ಕಟ್ಟಿದ ಮಹಾಮಹಿಮನೆ, ಮಂದರ ಗಿರಿಧಾರಿ, ಲಕ್ಷ್ಮೀಪತಿ, ಅರ್ಜುನನ ಮಿತ್ರ, ಕಮಲನಾಭ, ಇಂದ್ರನಿಂದ ಪೂಜೆಗೊಳ್ಳುವವನೇ, ನಂದ ವಂಶದಲ್ಲಿ ಜನಿಸಿದ ಮುಕುಂದನೆ, ನಮ್ಮನ್ನು ಸದಾ ಕಾಪಾಡು. ಬಾಣ ಬಾಹುಚ್ಛೇದ ರಾವಣ ಪ್ರಾಣನಾಶನ ಪುಣ್ಯನಾಮ ಪುರಾಣ ಪುರುಷೋತ್ತಮ ನಿಪುಣ ಅಣುರೇಣು ಪರಿಪೂರ್ಣ ಕ್ಷೋಣಿಪತಿ ಸುಲಲಿತ ಸುದರ್ಶನ ಪಾಣಿ ಪಾಂಡವ ರಾಜ ಕಾರ್ಯ ಧುರೀಣ ಜಗ ನಿರ್ಮಾಣ ರಕ್ಷಿಸು ನಮ್ಮನನ ವರತ. ಬಾಣಾಸುರನ ಬಾಹುಚ್ಛೇದಕನೇ, ರಾವಣ ಮರ್ದನ, ಪುಣ್ಯನಾಮನೆ, ಪುರಾಣ ಪುರುಷೋತ್ತಮ, ನಿಪುಣ, ಅಣುರೇಣುಗಳಲ್ಲಿ ಉದಿರುವವನೇ, ಸುದರ್ಶನ ಚಕ್ರಧಾರಿ, ಸುಂದರಾಂಗ, ಪಾಂಡವರ ರಾಜಕಾರ್ಯದಲ್ಲಿ ನಿಪುಣನೆ, ಜಗತ್ ಸೃಷ್ಟಿಕಾರಕ, ನಮ್ಮನ್ನು ಸದಾ ರಕ್ಷಿಸು. ನೀಲವರ್ಣ ವಿಶಾಲ ಶುಭ ಗುಣಶೀಲ ಮುನಿಕುಲ ಪಾಲ ಲಕ್ಷ್ಮೀ ಲೋಲರಿ ಶಿಶುಪಾಲ ಮಸ್ತಕ ಶೂಲ ವನಮಾಲ ಮೂಲ ಕಾರಣ ವಿಮಲ ಯಾದವ ಜಾಲ ಹಿತ ಗೋಪಾಲ ಅಗಣಿತ ಲೀಲ ಕೋಮಲ ಕಾಯ ರಕ್ಷಿಸು ನಮ್ಮನನ ವರತ. ನೀಲವರ್ಣನೆ, ಸದ್ಗುಣಶೀಲ, ಮುನಿಕುಲ ಪಾಲ, ಲಕ್ಷ್ಮೀಪತಿ, ಶತ್ರು ಶಿಶುಪಾಲನ ತಲೆಗೆ ಶೂಲನಾದವನೇ, ಜಗತ್ಕಾರಣಿ, ವನಮಾಲಾಭರಣ, ಪರಿಶುದ್ಧ ಆತ್ಮವಂತನೇ, ಯಾದವರ ಒಳಿತು ಬಯಸುವವನೇ, ಗೋಪಾಲ, ಕೋಮಲ ಅಂಗಗಳನ್ನುಳ್ಳವನೇ, ಅನಂತ ಲೀಲನೆ, ಸದಾ ನಮ್ಮನ್ನು ರಕ್ಷಿಸು. ನಾಗನಗರಿ ಧರಿತ್ರಿ ಕೋಶ ವಿಭಾಗ ತಂತ್ರ ನಿಯೋಗ ಗಮನ ಸರಾಗ ಪಾಂಡವ ರಾಜ ಜಿತ ಸಂಗ್ರಾಮ ನಿಸ್ಸೀಮಾ ಯೋಗ ಗಮ್ಯ ಭವಾಬ್ಧಿ ವಿಷಧರ ನಾಗ ಗಾರುಡ ಮಂತ್ರವಿದ ಭವರೋಗ ವೈದ್ಯ ವಿಚಿತ್ರ ರಕ್ಷಿಸು ನಮ್ಮನನ ವರತ. ರಾಜ್ಯ ಸಂಪತ್ತನ್ನು ವಿಭಾಗಿಸಿ ಪಾಂಡವರಿಗೆ ಕೊಡಿಸಲು ರಾಯಭಾರಿಯಾಗಿ ಹೋದವನೇ, ಭಾರತ ಯುದ್ಧದಲ್ಲಿ ಧರ್ಮನ ರಾಜನು ಗೆಲ್ಲಲು ಮುಖ್ಯ ಪಾತ್ರವಹಿಸಿದವನೇ, ಸಂಸಾರ ಸಾಗರದ ವಿಷಸರ್ಪಗಳನ್ನು ನಾಶ ಮಾಡಬಲ್ಲ ಗಾರುಡ ಮಂತ್ರ ತಿಳಿದವನೇ, ಯೋಗ ಮಾರ್ಗದಲ್ಲಿ ತಿಳಿಯಲ್ಪಡುವವನೇ, ಭವರೋಗ ವೈದ್ಯ, ವಿಚಿತ್ರ ಚರಿತನೆ, ನಮ್ಮನ್ನು ಸದಾ ಕಾಪಾಡು. ಶ್ರೀಮದುತ್ಸಹ ದೇವನುತ ಶ್ರೀರಾಮ ನಿನ್ನಯ ಚರಣ ಸೇವಕ ಪ್ರೇಮದಿಂ ಸಾಷ್ಟಾಂಗವೆರಗಿಯೇ ಮಾಳ್ಪೆ ಭಿನ್ನಪವಾಂ
ಈ ಮಹಿಯೊಳೀವರಿಗೆ ನಾವು ಸುಕ್ಷೇಮಿಗಳು ನಿನ್ನಯ ಪಾದಾಬ್ಜ ಕ್ಷೇಮ ವಾರ್ತೆಯ ನರುಹಿ ರಕ್ಷಿಸು ನಮ್ಮ ನನವರತ. ಉತ್ಸುಕರಾದ ದೇವತೆಗಳಿಂದ ಹೊಗಳಿಸಿಕೊಳ್ಳುವವನೇ ಶ್ರೀರಾಮ, ನಿನ್ನ ಪಾದ ಸೇವಕನಾದ ನಾನು ಸಾಷ್ಟಾಂಗ ಪೂರ್ವಕವಾಗಿ ಭಕ್ತಿಯಿಂದ ನಿನ್ನನ್ನು ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ. ಈ ಪ್ರಪಂಚದಲ್ಲಿ ನಾವು ಇದುವರೆವಿಗೂ ಕ್ಷೇಮದಿಂದಿದ್ದೇವೆ. ನಿನ್ನ ಪಾದ ಕಮಲಗಳ ಕ್ಷೇಮ ಸಮಾಚಾರವನ್ನು ತಿಳಿಸಿ ನಮ್ಮನ್ನು ಸದಾ ಕಾಪಾಡು. ಈಗಲೀ ಮರ್ಯಾದೆಯಲಿ ಶರಣಾಗತರ ಸೇವೆಯೊಳು ಹೊಂಪುಳಿಯಾಗಿ ಬಾಳುವರೇನು ಧನ್ಯರ ಹರ ಮಹಾದೇವ. ಭೋಗ ಭಾಗ್ಯವ ಬಯಸಿ ಮುಕ್ತಿಯ ನೀಗಿ ನಿಮ್ಮನು ಭಜಿಸಲರಿಯದ ಯೋಗಿಗಳ ಮಾತೇನು ರಕ್ಷಿಸು ನಮ್ಮ ನನವರತ. ನಿನ್ನ ಭಕ್ತರ ಸೇವೆಯಲ್ಲಿಯೇ ರೋಮಾಂಚನಗೊಂಡು ತಲ್ಲೀನರಾಗಿ ಬಾಳಿದವರು ಹರಹರ ಮಹಾದೇವ, ಏನು ಧನ್ಯರು. ನಿನ್ನನ್ನು ಭಜಿಸುವ ದಾರಿಯನ್ನು ತಿಳಿಯದೆ, ಮುಕ್ತಿಯನ್ನು ಬಯಸದೆ, ನಾನಾ ರೀತಿಯ ಭೋಗ ಭಾಗ್ಯಗಳಿಗಾಗಿ ನಿನ್ನನ್ನು ಸೇವಿಸುವವರನ್ನು ಕಟ್ಟಿಕೊಂಡು ನಮಗೇನು, ಸದಾ ನಮ್ಮನ್ನು ರಕ್ಷಿಸು. ಭಕ್ತಿ ಸಾರದ ಚರಿತೆಯನು ಹರಿಭಕ್ತರಾಲಿಸುವಂತೆ ರಚಿಸುವೆ ಯುಕ್ತಿಯಲಿ ಬರೆದೋದಿದವರಿಷ್ಟಾರ್ಥ ಸಿದ್ಧಿಪುದು. ಮುಕ್ತಿಗಿದು ನೆಲೆದೋರಿಪುದು ಹರಿಭಕ್ತರನು ಲಾಲಿಪುದು ನಿಜವತಿ ಭಕ್ತಿಗೊಲಿ ಒಂದದಲ್ಲಿ ರಕ್ಷಿಸು ನಮ್ಮ ನನವರತ. ವಿಷ್ಣು ಭಕ್ತರು ಕೇಳಲೆಂದು ಭಕ್ತಿ ಸಾರದ ಚರಿತ್ರೆಯನ್ನು ರಚಿಸಲು ತೊಡಗಿದ್ದೇನೆ. ಇದನ್ನು ಆಸಕ್ತಿಯಿಂದ ಬರೆಯುವವರ ಮತ್ತು ಓದುವವರ ಇಷ್ಟಾರ್ಥವು ಸಿದ್ಧಿಸುತ್ತದೆ. ಮುಕ್ತಿ ಮಾರ್ಗವನ್ನು ತೋರಿಸುವ ಈ ಚರಿತವನ್ನು ಹರಿಭಕ್ತರು ಪ್ರೀತಿಯಿಂದ ಕೇಳಬೇಕು. ಹೇ ಸ್ವಾಮಿ, ನಮ್ಮ ಬುದ್ಧಿಯು ಭಕ್ತಿಯ ಕಡೆಗೆ ಒಲಿಯುವಂತೆ ಮಾಡಿ ಸದಾ ನಮ್ಮನ್ನು ರಕ್ಷಿಸು. ನಳಿಲ ಲೋಚನ ನಿನ್ನ ಮೂರ್ತಿಯ ಕಳೆ ಬೆಳಗುತ್ತಿದೆ ಲಹರಿಯಲಿ ಭೂತಳದಚ್ಚರಿಯಾದ ನಾಮಾಮೃತ ಸಮುದ್ರದಲ್ಲಿ. ಬಳಸುವರು ಸತ್ಕವಿಗಳವರಗಳಿಗೆ ಎನಗಿನಿತಿಲ್ಲ ಸನ್ಮತಿ ಗಳಿಗೆ ಮಂಗಳವಿತ್ತು ರಕ್ಷಿಸು ನಮ್ಮ ನನವರತ. ಎಲೈ ತಾವರೆ ಕಣ್ಣುಗಳುಳ್ಳವನೇ, ಕ್ಷೀರ ಸಮುದ್ರದಲ್ಲಿ ನಿನ್ನ ಮೂರ್ತಿಯ ಸೌಂದರ್ಯವೇ ರೂಪವೆನಿಸಿದ ನಿನ್ನ ನಾಮಾವಳಿಯ ಆಶ್ಚರ್ಯಕರವಾಗಿ ಅಲೆ ಅಲೆಗಳಾಗಿ ಮೇಲೆದ್ದು ಬೆಳಗುತ್ತಿದೆ. ಕವಿಶ್ರೇಷ್ಠರು ಈ ಸೌಂದರ್ಯವನ್ನು ವರ್ಣಿಸುತ್ತಾರೆ. ನನಗೆ ಅಂತಹ ಶಕ್ತಿ ಇಲ್ಲ. ನನ್ನ ಬುದ್ಧಿಗೆ ಮಂಗಳವನ್ನಿತ್ತು ನನ್ನನ್ನು ಕಾಪಾಡು. ಗಿಳಿಯ ಮರಿಯನು ತಂದು ಪಂಜರದೊಳಗೆ ಪೋಷಿಸಿ ಕಲಿಸಿ ಮೃದು ನುಡಿಗಳನ್ನು ಲಾಲಿಸಿ ಕೇಳುವ ಪರಿಣತರಂತೆ ನೀನೆನಗೆ. ತಿಳುಹಿಮತಿಯನು ಎನ್ನ ಜಿಹ್ವೆಗೆ ಮೊಳಗುವಂದದಿ ನಿನ್ನ ನಾಮಾವಳಿಯ ಪೊಗಳಿಕೆ ಇತ್ತು ರಕ್ಷಿಸು ನಮ್ಮ ನನವರತ. ವಿವೇಕಿಗಳು ಗಿಳಿಯ ಮರಿಯನ್ನು ತಂದು ಪಂಜರದೊಳಗಿಟ್ಟು ಪೋಷಿಸಿ ಮುದ್ದು ಮಾತುಗಳನ್ನು ಕಲಿಸುತ್ತಾರೆ. ನಂತರ ಗಿಳಿಯು ಆಡುವ ಮಾತನ್ನು ಕೇಳಿ ಸಂತೋಷಿಸುತ್ತಾರೆ. ಹಾಗೆಯೇ ಹೇ ಸ್ವಾಮಿ, ನನಗೆ ಬುದ್ಧಿಯನ್ನು ಕೊಟ್ಟು ನಿನ್ನ ನಾಮಾವಳಿಯು ನನ್ನ ನಾಲಿಗೆಯಲ್ಲಿ ಸದಾ ಮೊಳಗುವಂತೆ ಮಾಡಿ ನಮ್ಮನ್ನು ಸದಾ ಕಾಪಾಡು. ಪೊಗಳಲಳವೇ ನಿನ್ನ ನಾಮ ಸುಗುಣ ಸಚ್ಚಾರಿತ್ರ್ಯ ಕಥನವನ ಗಣಿತೋಪಮ ಅಮಿತ ವಿಕ್ರಮ ಗಮ್ಯ ನೀನೆಂದು. ನಿಗಮತತಿ ಕೈವಾರಿಸುತ ಪದಯುಗವ ಕಾಣದೆ ಬಳಲುತ್ತಿದೆ ವಾಸುಕಿಶಯ ಸರ್ವೇಶ ರಕ್ಷಿಸು ನಮ್ಮ ನನವರತ. ನಿನ್ನ ನಾಮಾವಳಿಯನ್ನು ಹೊಗಳಲು ಯಾರಿಗೆ ಸಾಧ್ಯ? ನಿನ್ನ ಗುಣಾತಿಶಯಗಳನ್ನು ಚರಿತ್ರೆಯನ್ನು ವರ್ಣಿಸಲಸದಳ. ನಿನ್ನನ್ನು ಹೋಲಿಸುವಂತಹ ವಸ್ತು ಮತ್ತೊಂದಿಲ್ಲ. ನೀನು ಅಸಾಧಾರಣ ಯೋಗಿಗಳಿಗೆ ಮಾತ್ರ ಗೋಚರಿಸತಕ್ಕವನು ಎಂಬುದಾಗಿ ವೇದಗಳು ಸ್ತುತಿಸುತ್ತವೆ. ಹೇ ನಾಗಶಯನ ಸರ್ವೇಶ, ನಿನ್ನ ಪದಯುಗವನ್ನು ವರ್ಣಿಸಲಾಗದೆ ವೇದಗಳು ಬಳಲುತ್ತಿವೆ. ನಮ್ಮನ್ನು ಸದಾ ರಕ್ಷಿಸು. ವೇದಶಾಸ್ತ್ರ ಪುರಾಣ ಪುಣ್ಯದ ಹಾದಿಯನು ನಾನರಿಯೆ ತರ್ಕದ ವಾದದಲ್ಲಿ ಗುರು ಹಿರಿಯರರಿಯದ ಮೂಢಮತಿಯನಗೆ.
ಆದಿಮೂರುತಿ ನೀನು ನೆರೆ ಕರುಣೋದಯನು ದಯಾಂ ಗಣತಿ ಜ್ಞಾನೋದಯವನಗಿತ್ತು ರಕ್ಷಿಸು ನಮ್ಮ ನನವರತ. ಹೇ ಕರುಣಾಕರನೇ, ಆದಿಮೂರ್ತಿ, ವೇದಶಾಸ್ತ್ರಗಳನ್ನು ನಾನು ತಿಳಿಯೆ, ಪುರಾಣವು ತಿಳಿಯದು, ಪುಣ್ಯ ಸಂಪಾದಿಸುವ ಅನ್ಯ ಮಾರ್ಗ ಗೊತ್ತಿಲ್ಲ, ತರ್ಕವಾದ ತಿಳಿದ ಗುರು ಹಿರಿಯರನ್ನ ನಾ ಕಾಣೆ, ನಾನೊಬ್ಬ ಅವಿವೇಕಿ, ನನ್ನ ಹೃದಯದಲ್ಲಿ ಜ್ಞಾನವು ಬೆಳಗುವಂತೆ ಮಾಡಿ ನನ್ನನ್ನು ಸದಾ ರಕ್ಷಿಸು. ಹರಿವರಿತು ತಾಯಿ ತನ್ನ ಶಿಶುವಿಗೆ ಹೊಸದು ಮೊಲೆ ಕೊಡುವಂತೆ ನೀ ಪೋಷಿಸದೆ ಬೇರಿನ್ನಾರು ಪೋಷಕರಾಗಿ ಸಲಹುವರು. ಬಸಿರೊಳಗೆ ಬ್ರಹ್ಮಾಂಡ ಕೋಟಿಯ ಪಸರಿಸಿದ ಪರಮಾತ್ಮ ನೀನೆಂದು ಸುರುತ್ತಿವೆ ವೇದಗಳು ರಕ್ಷಿಸು ನಮ್ಮ ನನವರತ. ಹಸಿವಾಗಿದೆ ಎಂದು ತಿಳಿದು ತಾಯಿ ತನ್ನ ಕಂದನಿಗೆ ಮೊಲೆ ಹಾಲು ಕೊಟ್ಟು ರಕ್ಷಿಸುತ್ತಾಳೆ. ನೀನು ನನ್ನನ್ನು ಆ ರೀತಿಯಲ್ಲಿ ಸಲಹಬೇಕಲ್ಲದೆ ಬೇರೆ ಪೋಷಕರು ನನಗೆ ಇಲ್ಲ. ನೀನು ನಿನ್ನ ಉದರದಲ್ಲಿ ಕೋಟಿ ಬ್ರಹ್ಮಾಂಡಗಳನ್ನಿರಿಸಿ ಅವನ್ನು ಕಾಪಾಡುವ ಪರಮಾತ್ಮನಾಗಿದ್ದೀಯೆ ಎಂದು ವೇದಗಳು ಸಾರುತ್ತಿವೆ. ನನ್ನನ್ನು ಸದಾ ಕಾಪಾಡು. ಇಬ್ಬರನುಗರು ನಿನಗೆ, ಅವರೊಳಗೊಬ್ಬ ಮಗ, ನೀರೇಳು ಲೋಕದ ಹೆಬ್ಬೆಳೆಸು ಬೆಳೆಯುವಂತೆ ಕಾರಣಕರ್ತನಾದವನು. ಒಬ್ಬ ಮಗನದ ಬರೆದ ಕರಣಿಕರಿಬ್ಬರಿ ಲೋಕ ಪ್ರಸಿದ್ಧರು, ಹಬ್ಬಿಸಿದೆ ಪ್ರಾಣಿಗಳ ರಕ್ಷಿಸು ನಮ್ಮ ನನವರತ. 14 ಲೋಕಗಳನ್ನು ಸೃಷ್ಟಿಸಿ ಬೆಳೆಸಿದವನೊಬ್ಬ ಮಗ ನಿನಗಾದರೆ ಇನ್ನೊಬ್ಬ ಅದನ್ನು ಬರೆಯುವ ಕರಣಿಕ. ಹೀಗೆ ಇಬ್ಬರು ಬ್ರಹ್ಮ ಮತ್ತು ಮನ್ಮಥ ಪ್ರಸಿದ್ಧರು. ಜೀವಕೋಟಿಗಳನ್ನೆಲ್ಲ ನೀನೇ ಬೆಳೆಸಿದ್ದೀಯೆ, ಸದಾ ನಮ್ಮನ್ನು ರಕ್ಷಿಸು. ಸಿರಿಯು ಕುಲಸತಿ ಸುತನು ಕಮಲಜ ಹಿರಿಯ ಸೊಸೆ ಶಾರದೆ ಸಹೋದರಿ ಗಿರಿಜೆ ಮೈದುನ ಶಂಕರನು ಸುರರೆಲ್ಲ ಕಿಂಕರರು. ನಿರುತ ಮಾಯೆಯು ದಾಸಿ ನಿಜ ಮಂದಿರವ ಜಾಂಡವು ಜಂಗಮಸ್ಥ ವರು ಕುಟುಂಬಿಗ ನೀನು ರಕ್ಷಿಸು ನಮ್ಮ ನನವರತ. ನಿನ್ನ ಪತ್ನಿ ಲಕ್ಷ್ಮಿ, ನಿನ್ನ ಮಗ ಬ್ರಹ್ಮ, ನಿನ್ನ ಹಿರಿಯ ಸೊಸೆ ಸರಸ್ವತಿ, ಪಾರ್ವತಿಯೋ ಸಹೋದರಿ, ಈಶ್ವರ ನಿನ್ನ ಮೈದುನ, ಎಲ್ಲ ದೇವತೆಗಳು ನಿನ್ನ ಆಜ್ಞಾಪಾಲಕರು. ಮಾಯೆಯು ಸದಾ ನಿನ್ನ ದಾಸಿ, ವಿಶ್ವವೇ ನಿನ್ನ ವಾಸಸ್ಥಾನ, ಸ್ಥಾವರ ಮತ್ತು ಜಂಗಮಗಳೆಲ್ಲವೂ ನಿನ್ನ ಕುಟುಂಬ. ನಮ್ಮನ್ನು ಸದಾ ಸಲಹುತ್ತಿರು. ಸಾಗರನ ಮಗಳರಿಯದಂತೆ ಸರಾಗದಲ್ಲಿ ಸಂಚರಿಸುತ್ತಿಹ, ಉದ್ಯೋಗವೇನು ನಿಮಿತ್ತ ಕಾರಣವಿಲ್ಲ ಲೋಕದಲ್ಲಿ. ಭಾಗವತರಾದವರ ಸಲಹುವನಾಗಿ ಸಂಚರಿಸುವುದು ಈ ಭವ ಸಾಗರದಿ ಮುಳುಗಿಸದೆ ರಕ್ಷಿಸು ನಮ್ಮ ನನವರತ. ಸದಾಕಾಲ ಎಲ್ಲೆಲ್ಲೂ ನಿನ್ನ ಲೀಲಾವಿನೋದದಿಂದ ಪತ್ನಿ ಲಕ್ಷ್ಮೀದೇವಿಗೂ ಗೋಚರಿಸದಂತೆ ಸಂಚರಿಸುತ್ತಿರುವೆ. ಇದಕ್ಕೆ ಕಾರಣವೇನು? ನೀನು ಭಕ್ತರನ್ನು ಕಾಪಾಡಲು ಸಂಚರಿಸುತ್ತಿರುವೆ. ಹಾಗಾದರೆ ಭಕ್ತನಾದ ನನ್ನನ್ನು ಈ ಭವಸಾಗರದಲ್ಲಿ ಮುಳುಗಿಸದೆ ಸದಾ ಸಲಹು. ಹಸ್ತಿವಾಹನನಾದಿಯಾದ ಸಮಸ್ತ ದೇವನಿಕಾಯದೊಳಕ್ಕೆ ಪ್ರಶಸ್ತನಾವನು ನಿನ್ನ ವಲ್ಶರಣಾಗತರ ಪೊರೆದ. ಹಸ್ತಕಲಿತ ಸುದರ್ಶನದೊಳರಿ ಮಸ್ತಕವ ನಿಳುಹುವ ಪರಾಪರ ವಸ್ತುವಲ್ಲವೇ ನೀನು ರಕ್ಷಿಸು ನಮ್ಮ ನನವರತ. ಆನೆಯನ್ನು ವಾಹನವಾಗಿ ಉಳ್ಳ ಇಂದ್ರನಾದಿಯಾಗಿ ಎಲ್ಲ ದೇವತೆಗಳ ಮಧ್ಯೆ ಶರಣಾಗತರನ್ನು ಕಾಪಾಡಬಲ್ಲ ನಿನ್ನಂತಹ ಶ್ರೇಷ್ಠರಾರಿದ್ದಾರೆ. ಸುದರ್ಶನ ಚಕ್ರಪಾಣಿಯಾಗಿ ಶತ್ರುಗಳ ತಲೆಯನ್ನು ಕಡಿಯಬಲ್ಲ ಅತ್ಯಂತ ಶ್ರೇಷ್ಠನಾದವನು ನೀನಲ್ಲದೆ ಬೇರೆ ಯಾರು? ನಮ್ಮನ್ನು ಸದಾ ಕಾಪಾಡು. ಹಗೆಯರಿಗೆ ವರವೀವರಿಬ್ಬರು ತೆಗೆಯಲರಿಯರು ಕೊಟ್ಟ ವರಗಳ ತೆಗೆದುಕೊಡುವ ಸಮರ್ಥರಾರಿ ಜಗಕ್ಕೆ ನಿನ್ನಂತೆ. ಸುಗುಣರಿನ್ನಾರುಂಟು ಕದನವ ಬರೆದು ನಿನ್ನೊಳು ಜಯಿಸುವವರೀ ಜಗದಳುಂಟೆ ದೇವ ರಕ್ಷಿಸು ನಮ್ಮ ನನವರತ. ಶತ್ರುಗಳಾದ ರಾಕ್ಷಸರಿಗೆ ಬ್ರಹ್ಮ ಮತ್ತು ಈಶ್ವರ ಅವರು ಕೇಳಿದ ವರಗಳನ್ನು ದಯಪಾಲಿಸುತ್ತಾರೆ. ಈ ವರಗಳಿಂದ ಲೋಕಕ್ಕೆ ತೊಂದರೆ ಉಂಟಾದಾಗ ಅವರಿಂದ ತಪ್ಪಿಸಿಕೊಳ್ಳಲು ಅಸಾಧ್ಯ. ನೀನೇ ಆಗ ಲೋಕೋದ್ಧಾರ ಮಾಡುವವನು. ಇಷ್ಟು ಗುಣವಂತರಾರಿದ್ದಾರೆ, ನಿನ್ನನ್ನು ಎದುರಿಸಲು ಈ ಜಗತ್ತಿನಲ್ಲಿ ಯಾರಿದ್ದಾರೆ? ದೇವ, ನಮ್ಮನ್ನು ಸದಾ ರಕ್ಷಿಸು. ಸುಮನರಸರ
ವೈರದಲ್ಲಿ ಕೆಲಬರ ಕುಮತಿಗಳು ತಪದಿಂದ ಭರ್ಗನ ಕಮಲ ಜನಪದ ಯುಗವ ಮೆಚ್ಚಿರಿ ವರವ ಪಡೆದಿಹರು. ಸಮರ ಮುಖದೊಳಗುಪಮೆಯಲಿ ವಿಕ್ರಮದಿ ವೈರವ ಮಾಡಿದವರಿಗೆ ಅಮರ ಪದವಿಯ ನಿತ್ಯ ರಕ್ಷಿಸು ನಮ್ಮ ನನವರತ. ದೇವತೆಗಳೊಡನೆ ಕೆಲವು ದುರುಳರು ವೈರತ್ವ ಹೊಂದಿ ಬ್ರಹ್ಮ ಮತ್ತು ಈಶ್ವರನನ್ನ ತಪಸ್ಸಿನಿಂದ ಮೆಚ್ಚಿಸಿ ವರವನ್ನು ಪಡೆದಿರುತ್ತಾರೆ. ದುಷ್ಟರನ್ನ ಯುದ್ಧದಲ್ಲಿ ಜಯಿಸಿ ಅವರಿಗೆ ದೈವತ್ವದ ಪದವಿಯನ್ನು ನೀಡಿದ್ದೀಯೇ, ನಮ್ಮನ್ನು ಸದಾ ರಕ್ಷಿಸು. ಬಲಿಯ ಬಂಧಿಸಿ ಮೊರೆಯುಡು ಇಡುವ ಸತಿಗೊಲಿದು ಅಕ್ಷಯವಿತ್ತು ಕರುಣದಿ ಮೊಲೆಯುಣಿಸಿದ ಬಾಲಕಿಯ ಪಿಡಿಸುವನ ಪಹರಿಸಿ. ಶಿಲೆಯ ಸತಿಯಳ ಮಾಡಿ ತ್ರಿಪುರದ ಲಲನೆಯರ ವ್ರತಗೆಡಿಸಿ ಕೂಡಿದ ಕೆಲಸ ಉತ್ತಮವಾಯ್ತು, ರಕ್ಷಿಸು ನಮ್ಮ ನನವರತ. ದ್ರೌಪದಿಯ ಸೀರೆ ಅಕ್ಷಯವಾಗುವಂತೆ ಕೃಪೆ ತೋರಿರುವೆ. ಬಲಿಚಕ್ರವರ್ತಿಯನ್ನು ಬಂಧಿಸಿರುವೆ. ಪೂತನಿಯ ಪ್ರಾಣವನ್ನು ತೆಗೆದುದಲ್ಲದೆ ಶಿಲಾರೂಪದ ಅಹಲ್ಯೆಯ ಶಾಪ ವಿಮೋಚನೆ ಗೈದಿರುವೆ. ತ್ರಿಪುರಾಸುರರ ಮಡದಿಯರ ವ್ರತಭಂಗ ಮಾಡಿ ರಾಕ್ಷಸರನ್ನು ಮರ್ದಿಸಿರುವೆ. ಈ ಎಲ್ಲ ಕಾರ್ಯಗಳನ್ನು ಲೋಕಹಿತಕ್ಕಾಗಿ ಮಾಡಿರುವೆ. ನೀನು ನಮ್ಮನ್ನು ಸದಾ ರಕ್ಷಿಸು.